ಭಾರತದ ಎದೆಯ ಭಾಗದಲ್ಲಿ ಸಹ್ಯಾದ್ರಿಯ ಕಡಿದಾದ ಗಿರಿಶಿಖರಗಳ ನಡುವೆ ತಲೆ ಎತ್ತಿ ನಿಂತಿರುವ ಅಜೇಯ ಕೋಟೆ ದೇವಗಿರಿ. ಅಲ್ಲಿನ ಪ್ರತಿ ಕಲ್ಲಿನಲ್ಲೂ ಕತ್ತಿಗಳ ಝಡಪಡವಿದೆ. ಮಣ್ಣಿನ ಪ್ರತಿ ಕಣದಲ್ಲೂ ರಣಹೇದಿಯ ಅರಚಾಟವಲ್ಲ, ಬದಲಿಗೆ ವೀರರ ಸಿಂಹಗರ್ಜನೆಯಿದೆ. ಇದು ಕೇವಲ ಸಾಮ್ರಾಜ್ಯದ ಕಥೆಯಲ್ಲ, ಇದು ಪ್ರಾಣವನ್ನೇ ಪಣಕ್ಕಿಟ್ಟು ಮಾತೃಭೂಮಿಯನ್ನು ಕಾಯ್ದ ವೀರನರಸಿಂಹನ ಅಮರಗಾಥೆ. ಒಬ್ಬ ಯೋಧನಿಗೆ ಯುದ್ಧವೆಂದರೆ ಕೇವಲ ಶತ್ರುಗಳ ಸಂಹಾರವಲ್ಲ, ಅದು ತಾನು ಹುಟ್ಟಿದ ಮಣ್ಣಿಗೆ ಕೊಡುವ ಪವಿತ್ರ ಪ್ರಮಾಣ. ಪ್ರೇಮ ಮತ್ತು ಕರ್ತವ್ಯದ ನಡುವೆ ಸಿಲುಕಿದ ಹೃದಯಗಳು ಇತಿಹಾಸದ ಪುಟಗಳಲ್ಲಿ ಅಮರವಾಗಿ ಉಳಿಯುತ್ತವೆ. ನೋಡು ನರಸಿಂಹ, ನಿನ್ನ ದೇವಗಿರಿಯ ಅಸ್ತಿತ್ವ ಇಂದಿಗೆ ಅಂತ್ಯ. ಈ ಕೋಟೆಯ ಮೇಲೆ ಇಂದಿನಿಂದ ಸುಲ್ತಾನನ ಬಾವುಟ ಹಾರಾಡಲಿದೆ. ವೀರನರಸಿಂಹ, ಕಣ್ಣಿನಲ್ಲಿ ಕಿಚ್ಚು, ಕೈಯಲ್ಲಿ ರಕ್ತಸಿಕ್ತ ಖಡ್ಗ. ಸುಲ್ತಾನನ ಬಾವುಟ ಹಾರಲು ಈ ನೆಲದಲ್ಲಿ ಹುಲ್ಲುಕಡ್ಡಿಯೂ ಉಳಿದಿಲ್ಲ ಕಾಫೂರ್. ಎಲ್ಲಿಯವರೆಗೆ ಈ ನರಸಿಂಹನ ದೇಹದಲ್ಲಿ ರಕ್ತದ ಕೊನೆಯ ಹನಿ ಇರುತ್ತದೆಯೋ ಅಲ್ಲಿಯವರೆಗೆ ಈ ಮಣ್ಣನ್ನು ಮುಟ್ಟುವ ಶಕ್ತಿ ನಿನ್ನ ಯಮನಿಗೂ ಇಲ್ಲ. ವೀರನರಸಿಂಹ ತಡಬಡಿಸುತ್ತಾ ರಾಜ ರಾಮಚಂದ್ರರನ್ನು ನೋಡಿ, ಮಹಾರಾಜರೇ, ಕ್ಷಮಿಸಿ, ಶತ್ರುಗಳ ಸೈನ್ಯ ಸಾಗರದಂತೆ ನುಗ್ಗಿ ಬರುತ್ತಿದೆ. ನನ್ನ ಕತ್ತಿ ಸೋತಿರಬಹುದು, ಆದರೆ ನನ್ನ ಸತ್ವ ಸೋತಿಲ್ಲ. ಪ್ರಜೆಗಳನ್ನು ಕಾಪಾಡಿ, ದೇವಗಿರಿಯ ಗೌರವವನ್ನು ಉಳಿಸಿ. ರಾಜ ರಾಮಚಂದ್ರ ಕಣ್ಣೀರಿನಿಂದ ನರಸಿಂಹನ ಕೈ ಹಿಡಿದು, ನಿನ್ನ ರಕ್ತದಿಂದ ಈ ಮಣ್ಣು ಪವಿತ್ರವಾಗಿದೆ ವೀರನೇ. ದೇವಗಿರಿ ಇರುವವರೆಗೂ ನಿನ್ನ ಹೆಸರು ಅಜರಾಮರ. ಈ ಕೋಟೆಯ ಪ್ರತಿ ಇಟ್ಟಿಗೆಯೂ ನಿನ್ನ ತ್ಯಾಗದ ಕಥೆಯನ್ನು ಮುಂದಿನ ಪೀಳಿಗೆಗೆ ಸಾರಲಿವೆ. ದೇಹ ಮಣ್ಣಾಗಬಹುದು, ಆದರೆ ಧೈರ್ಯ ಇತಿಹಾಸವಾಗುತ್ತದೆ. ಇದು ದೇವಗಿರಿಯ ವೀರರ ರಕ್ತದ ಇತಿಹಾಸ.